ಬಳಿಕ ಧೃತರಾಷ್ಟ್ರನ ಕಡೆಯವರು ಭೀಷ್ಮವರೆಯನ್ನುಂಟಾದ ಕ್ರೋಧದಿಂದ ಎಲ್ಲರೂ ಸುತ್ತ ಮುತ್ತಿಕೊಂಡು ಅಭಿಮನ್ಯು ಕುಮಾರನನ್ನು ಕೊಂದು ಹಾಕಿದರು.
ನಾನು ವಧು ಉತ್ತರ
ಮಗನೇ ಏನೆಂದು ಹೇಳುತ್ತೀಯೇ? Ah.
ಜಯದ್ರಥನ ಬಲದಿಂದ ಶತ್ರುಗಳ ಬಲವನ್ನು ಆಕ್ರಮಿಸಿ ಭೀಷ್ಮ ಕೆಳದಿದ್ದರಿಂದ ಬಂದ ದುಃಖವ ನೆನೆದು ಶರಶತವ ಸುರಿ ಸುರಿದು ಎರಡನೆಯ ಪಾರ್ಥನಿವನೆಂಬ ಸೌಭದ್ರನನ್ನು ಕಡಿದು ನೆಲಕ್ಕುರುಳಿಸಿದೆವು. ಇಂದಿನ ಈ ಯುದ್ಧದಲ್ಲಿ ಮಗನ ಕೊಂದುದರಿಂದ ತೀವ್ರ ಶೋಕದ ಶರವನ್ನು ವರದೆಗೆ ನಟ್ಟೆವಹುದು. ಈ ಜಯದ್ರಥ ಇಂದುರಣದಲ್ಲಿ ಮಹಾಕಾರ ಎಸಗಿದನು. ಇಷ್ಟು ಪೌರುಷ ಇವನಿಗುಂಟೆಂದು ದೊರೆಗಳಾದರೂ ತಿಳಿಯರು. ಈ ಕದನದಾಗಿ ಇವನು ಮೈಗೊಟ್ಟು ಕಾದಿ ಮಗನೊಡನೆ ಪಾಂಡವರಿಗೆ ಇಲ್ಲವೆಂಚಿದ ಆ ಕೀರ್ತಿಯನ್ನು ಸೆಳೆದನೆಂದು. ಮಾವ ವತ್ಸ ಏನು ಇತ್ತ ಬರಲಿ ವತ್ಸ ದುಶ್ಯಾಸನ ಇತ್ತ ಪೂಜ್ಯನಾದ ತಂದೆಯನ್ನು ವಂದಿಸಿ ಬರೋಣ. ವತ್ಸ ದುರ್ಯೋಧನ ಬೇಡ ಬೇಡ, ಅವನಿಗೆ ಯುದ್ಧ ವಿನಿತೋರ್ಚಿಸದು. ಕೇಳು ಪಾಂಡವರ ನರಿದಿಹನು ನಮ್ಮನೆ ಬಯ್ಯವನು ಅದರಿಂದ ಯುದ್ಧ ಮುಗಿಯಲು ಮಿಗಿಲು ಜಯವಂತು ನಲಿಯುತ್ತಲಾತನನ್ನು ಕಾಣುವುದೇ ತರವು. ಮಾವ ಆಗದು ಹೀಗೆನ್ನಲಾಗದು, ಹೇಗೆ ಹೇಗೆ ಬೇಕಾದರೂ ಆಗದು. ಪೂಜ್ಯನಾದ ತಂದೆಯನ್ನು ವಂದಿಸಿ ಬರೋಣ. ಏನು ಮಾಡುತ್ತಾನೆಂಬುದನ್ನು ನಿಮಗೆ ಆಯಸ್ಸು ಹಿಡಿದಿದ್ದರೆ ನೀವೇ ನೋಡುತ್ತೀರಿ.
ನಾನು ಅರಿಯೆಯ? ಅರಿಯೆ. ಹಾಗಾದರೆ ನಾನು ಅರಿಯೆ. ಆದರೆ ಅರ್ಜುನನ ಬಲವನ್ನು ವೀರ್ಯವನ್ನು ಬಲ್ಲವರು ಬಹುಜನರಿದ್ದಾರೆ, ಅವರನ್ನು ಕೇಳು. ತಾತ, ಯಾರನ್ನು ಕೇಳಬೇಕು? ಅರ್ಜುನನ ಬಲವನ್ನು ವೀರ್ಯವನ್ನು ಬಲ್ಲವರು ಯಾರು? ಮಗನೇ ಕೇಳು. ನಿವಾತ ಕವಚರ ಪ್ರಾಣದುಪಹಾರದಿಂದ ಪೂಜಯನ ಅಂತ ದೇವೇಂದ್ರನನ್ನು ಕೇಳು. ಬೇಡ ರೂಪವ ತಳೆದು ಬಂದಂದು ದಿವ್ಯಾಸ್ತ್ರ ದೆಸುಗೆಯಿಂದ ಆನಂದಗೊಂಡ ಹರನನ್ನು ಕೇಳು. ಕಾಂಡವ ಸುಡುವಂದು ಭುಜಗಾಹುತಿಯ ಮೆಚ್ಚು ತರ್ಜುನನ್ನು ಕೊಡಲೊಂದು ತಣಿದ ಅಗ್ನಿಯನ್ನು ಕೇಳು. ಕೇಳು ವಿದ್ಯಾಧರನಂದು ನಿನ್ನನ್ನು ಗೆದ್ದು ಸೆರೆಬಿಡಿದು ನಡೆದ ಚಿತ್ರಾಂಗದನನು. ಅರ್ಜುನನ ವೀರ್ಯವು ಇಷ್ಟು ಮಟ್ಟಿನದಾದರೆ ನಮ್ಮ ಸೈನ್ಯದಲ್ಲಿ ಅರ್ಜುನನಿಗೆ ಎದುರಾಗಿ ನಿಂತು ಯುದ್ಧ ಮಾಡುವ ಪ್ರತಿವೀರಾಗಿದ್ದಲ್ವೋ? ಇದ್ದರೆ ಯಾದವನು ಅಷ್ಟೇಕೆ ಕರ್ಣನೇನಲ್ಲ. ಅಯ್ಯೋ, ಕರ್ಣನು ಹಾಸ್ಯಾಸ್ಪದನಾಗಿರುವನಲ್ಲ. ಕಾರಣವೇನು? ಕೇಳು. ದೇವೇಂದ್ರನು ಕವಚವನ್ನು ಕೊಂಡೊಯ್ದನು. ಅರ್ಧರಥನಸ್ತ್ರಗಳ ಸುಳ್ಳಾಡಿ ಪಡೆಯಲವು ಚಳ್ಳಾದವು. ಅನುಕಂಪವುಳ್ಳವನು, ಮತಿಸಿ ಮೈ ಮರೆಯುವನು ಇಂತಿರುವ ಕರ್ಣನಿಗೆ ಇಂದ್ರಾಗ್ನಿ ರುದ್ರರಲ್ಲಿ ಅಸ್ತ್ರಗಳ ಕೊಡಲು. ತಾನರ್ಜುನಗೆ ಸಮವೆನಿಪನು. ನೀವು ನಮ್ಮನ್ನು ನಿಂದಿಸುವುದರಲ್ಲಿ ಬಹುಗಟ್ಟಿಗರು. ಶಕುನಿಯೇ ಮಾತಾಡುತ್ತಿದ್ದಾನೆ. ಅಯ್ಯ ಶಕುನಿ, ಸತತವು ಜೂಜಿನಲ್ಲಿ ತೊಡಗಿರುವ ನಿನ್ನಿಂದ ನಮ್ಮ ವಂಶದ ನಿಂತು ವೈರಾಗ್ನಿ ಎದುರಿಸಿದುದು. ನೀನಿಟ್ಟ ಬೆಂಕಿ ಇದು ಮಕ್ಕಳನ್ನು ಸುಡದೆ ಬಿಡದು. ಅವನು ಏನೆಂದು ಪ್ರತಿಜ್ಞೆ ಮಾಡಿದನು?
ಕೈಗೂಡದೆ ಮನ ಮುಂದು ಗಜಯೋಧರೊಡಗೂಡಿ ಬೆಂಕಿಯಲ್ಲಿ ಬೀಳುವಂತವರು. ಭೂಮಿಯಲ್ಲಿ ಹೊಕ್ಕಿರಲಿ, ಗಗನವನೇ ಹತ್ತಿರಲಿ, ಕೃಷ್ಣನೇ ಕಣ್ಣೆನಿಸಿದ ಅರ್ಜುನನ ಬಾಣಗಳು ಎಲ್ಲ ಕಡೆಗೂ ಬಂದು ನುಗ್ಗುವವು, ಬೆಂದ ಬಿಡವು. ಕ್ರೂರ ವಾಕ್ಯವ ನಿಂತು ಮತ್ತಾವನಾದರೂ ನುಡಿಯ ರಾಕ್ಷಣದಲ್ಲಿ ಹರಣಗಳ ತೊರೆಯುವನು. ತಪ್ಪಿಗನುಗುಣವಾದ ದಂಡವನ್ನು ಹಿಡಿದಿರುವ ದೊರೆ ನಿಂತಾಡಿದರೆ ಬದುಕನವನು. ಬಳಿಕ ನಾನು ಗತೋಕ್ಕಜ ವಂದಿಸುತ್ತೇನೆ.
ಬಾ ಮಗುವೇ ಬಾ, ಸುಖದ ಸುದ್ದಿ ಇದಲ್ಲ. ಸೋದರನ ಸಾವಿನಲ್ಲಿ ನಿನಗೆಷ್ಟು ಸಂಕಟವು, ಅಷ್ಟೇ ಸಂಕಟವೆನಗೆ. ನನಗಿದ ಪ್ರಿಯವೆಂಬ ಸಂಗತಿಯ ನೀನಲಿಯೇ, ಮಕ್ಕಳ ಅಪರಾಧದಿಂದೆಲಗಿಂತು ಕಾರ್ಪಣ್ಯವಾಯ್ತು. ಆಹಾ ಪೂಜ್ಯರಾದ ನೀವು ಬಹಳ ಒಳ್ಳೆಯ ಮನಸ್ಸುಳ್ಳವರು. ಕಲ್ಯಾಣಗಳಿಗೆ ಉತ್ಪತ್ತಿ ಸ್ಥಾನವಾಗಿರುವ ಪಿತಾಮಹನಿಗೆ ಭಗವಂತನಾದ ಚಕ್ರಾಯುಧನು ಹೀಗೆ ಹೇಳಿ ಕಳಿಸಿರುವನು. ಭಗವಂತನಾದ ಚಕ್ರಾಯುಧನು ಏನು ಅಪ್ಪಣೆ ಮಾಡ್ತಾನೆ? ಬೇಡ ಬೇಡ ಬೇಡ, ಪೀಠದ ಮೇಲೆ ಕುಳಿತುಕೊಂಡೇ ತಾವು ಜನಾರ್ದನ ಸಂದೇಶವನ್ನು ಕೇಳಬೇಕು. ಭಗವಂತನಾದ ಚಕ್ರಾಯುಧನು ಆಜ್ಞೆ ಮಾಡಿದಂತಾಗಲಿ. ಪಿತಾಮಹ ಕೇಳಬೇಕು.
ಸರ್ಪವು ಮಾತೃಪಕ್ಷದ ಉಗ್ರವಿರೆ ರೌದ್ರರಾವು ಹೌದು ರಾಕ್ಷಸರಿಗೆ ಎನಿಸುವ ಉಗ್ರ ಸ್ವಭಾವದವರು. ಶಾಂತಂ ಶಾಂತಂ, ರಾಕ್ಷಸರಿಗಿಂತಲೂ ನೀವೇ ಕ್ರೂರತಮರು. ಏಕೆಂದರೆ ಅರಗಿನ ಅರಮನೆಯಲ್ಲಿ ಮೈ ಮರೆತು ಮಲಗಿರುವ ಸೋದರರು ಇಂದಿಗೂ ಸುಡರೆಯ ರಾಕ್ಷಸರು. ಆ ಪರಿಯಲ್ಲಿಂದಿಗೂ ಸೋದರರ ಮಡದಿಯರ ಮುಡಿಯ ಮುಟ್ಟಲು ಕೇಳು ರಾಕ್ಷಸರು. ಯುದ್ಧದಲ್ಲಿ ಸುತವದೆಯನಿಂದಿಗೂ ಸ್ಮರಿಸರೆ ರಾಕ್ಷಸರು. ವಿಕೃತ ರೂಪಿಗಳವರು ನನಗೆ ಉಗ್ರವೂ ಹೌದು, ಆದರೂ ಮರುಕವನ್ನು ತೊರೆದುದಿಲ್ಲವರು. ದೂತನಂತೆ ಬಂದಿರುವೆ, ಕದನಕ್ಕೆ ಬಂದಿಲ್ಲ, ಸಂದೇಶವನ್ನು ಕೊಂಡು ನಿಂದಿರು. ದೂತ ಕಾದಕರಲ್ಲ ಕೇಳುವು. ಏನು ಏನು? ದೂತರೆಂದು ನನ್ನನ್ನು ಎದುರಿಸುತ್ತೀಯೋ? ಬೇಡ ಬೇಡ. ಹಾಗಾದರೆ ನಾನು ದೂತನೇ ಅಲ್ಲ, ಸಾಕುರಿಣಿ ಯತ್ನ. ಒಂದಾಗಿ ಬಂದೆನ್ನ ಒಲೆಯಿರಿದೋ ನಿಂದೇನು? ಬಿಲ್ಲ ಹೆದೆ ಕತ್ತರಿಸಿ ಬಲ ಹುಡುಕಿದ ಅಭಿಮನ್ಯುವಲ್ಲ ನಾನು. ಇದು ನನಗೆ ಚಿಕ್ಕಂದಿನಿಂದಲೂ ಇದ್ದ ಮಹತ್ತಾದ ಆಸೆ. ಮತ್ತೇನೆಂದರೆ ಹಲ್ಲ ಮುಡಿಯನ್ನು ಕಚ್ಚಿ ಮುಷ್ಟಿಯನ್ನು ಬಿಗಿ ಹಿಡಿದು ನಿಂತೆನು. ಕಥೋತ್ಕಚನು ಎದ್ದೇರಿ ಗಂಡಸನು ಯಮಲೋಕದೆಡೆಗೆ ನಡವಾಸ ಉಳ್ಳವರು. ನನ್ನ ಮಾತುಗಳನ್ನು ಕೇಳು. ರೋಷವನ್ನು ತಡೆದುಕೊಳ್ಳುವುದಕ್ಕೆ ನನ್ನಿಂದ ಆಗದು. ಆದರೂ ಅಜ್ಜನ ಮಾತಿನಂತೆ ದೂತನೆಯಾಗಿದ್ದೇನೆ. ಪೂಜ್ಯನಾದ ನಾರಾಯಣನಿಗೆ ಏನೆಂದು ವಿಜ್ಞಾಪಿಸಬೇಕು? ಯಾರು ವಿಜ್ಞಾಪಿಸಬೇಕು? ನನ್ನ ಮಾತಿನಿಂದ ಅವನಿಗೆ ಹೀಗೆ ಹೇಳು.
ಮಾಯಾ